ಜಗತ್ತಿನಲ್ಲಿ ಬಡವ ಶ್ರೀಮಂತ ಎಂಬುವ ಜಾತಿಗಳನ್ನು ಸೃಷ್ಟಿ ಮಾಡಿ ನಿನ್ನಿಷ್ಟಕ್ಕೆ ಬಂದಂತೆ ನೋಡುತ್ತಾ ನಗುತ್ತಾ ಕುಳಿತುಕೊಂಡಿದ್ಯಾ ತಂದೆ ಭಗವಂತ? ಯಾಕೆ ನೀನಿನ್ನೂ ಸುಮ್ಮನೆ ಕುಳಿತುಕೊಂಡಿದ್ದೆ? ಈ ಜಗತ್ತಿನಲ್ಲಿ ಆಗುತ್ತಿರುವ ಅನ್ಯಾಯ ನಿನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಪ್ಪ. ಶಿಷ್ಟರನ್ನ ರಕ್ಷಣೆ ಮಾಡಿ ದುಷ್ಟರನ್ನ ಸೆದೆಬಡಿಯಲು ಯಾವಾಗ ನೀನು ಈ ಭೂಮಿಗೆ ಅವತರಿಸಿ ಬರುತ್ತೀಯ ಅಂತ ಒಂದು ತಿಳಿಯುತ್ತಿಲ್ಲ ತಂದೆ. ಇನ್ನು ಚಿಕ್ಕವರಿದ್ದಾಗ ತಂದೆ ತಾಯಿಗಳನ್ನು ಕಳೆದುಕೊಂಡು ತಬ್ಬಲಿಗಳಾಗಿ ಬೀದಿಗೆ ಬಿದ್ದೆವು ನಾನು ನನ್ನಣ್ಣ. ಅಂದಿನಿಂದ ಇಂದಿನ ತನಕ ನನ್ನಣ್ಣ ನನ್ನನ್ನ ಪ್ರೀತಿಯಿಂದ ಸಾಕ್ತಾ ಇದ್ದಾನೆ. ಭಗವಂತ
ಆದಷ್ಟು ಬೇಗನೆ ಆ ನನ್ನ ಅಣ್ಣನಿಗೆ ಕರುಣಿಸಿ ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆಯಪ್ಪ. ಪ್ರಿಯ, ದಿನದ 24 ಗಂಟೆಗಳು ಈ ಶಿವನ ಸನ್ನಿಧಿಯಲ್ಲಿ ಕಾಲ ಕಳಿಸಿದ್ಯಲ್ಲ, ಆ ಪರಮಾತ್ಮನಲ್ಲಿ ಏನೆಂದು ಬೇಡಿಕೊಂಡೆ ಅಮ್ಮ? ಅಣ್ಣ ನೋಡು, ಹೆತ್ತವರಿಲ್ಲದೆ ಹೋದ್ರು ನೀನು ಮಾತ್ರ ನನಗೆ ತಾಯಿಯ ಮಡಿಲನ್ನು ತುಂಬಿ ತಂದೆಯ ಆಶ್ರಯವನ್ನು ಕೊಟ್ಟು ಸಾಕಿ ಸಲಹುತ್ತಾ ಇದೆಯಾ ಅಣ್ಣ. 7 ಜನ್ಮಕ್ಕೂ ನೀನೇ ನನ್ನ ಅಣ್ಣನಾಗಿ ಬರಬೇಕು ಅಂತ ನಾನು ಆ ದೇವರಲ್ಲಿ ಬೇಡಿಕೆ ಮಾಡ್ಕೊಳ್ತಾ ಇದ್ದೆ. ತಂಗಿ, ನೀ ಬರೇ ತಂಗಿಯಲ್ಲಮ್ಮ, ತಂಗಿಯ ರೂಪದಲ್ಲಿರೋ ತಾಯಿ ಕಣಮ್ಮ. ಎಲ್ಲರೂ ತಮ್ಮ ಸುಖ ದುಃಖಗಳಿಗೆ ಆಸೆಪಟ್ಟರೆ ನೀನು ಈ ಅಣ್ಣನ ಮೇಲಿಟ್ಟಿರುವ ಅಭಿಮಾನ ಬಹಳ ಅಸಾಧ್ಯವಾದ್ದಮ್ಮ, ಅಸಾಧ್ಯವಾದ್ದು. ಯಾಕಣ್ಣ, ಯಾಕೆ ನಿನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ? ಇದು ಕಣ್ಣೀರಲ್ಲಮ್ಮ, ಆನಂದ ಬಾಷ್ಪ. ಸಂಸ್ಕೃತದಲ್ಲಿ ಒಂದು ಶ್ಲೋಕವಿದೆಯಲ್ಲ, ಯತ್ರೋ ನಾಯಸ್ತೆ ಪೂಜ್ಯಂತೆ ರಮತಂತ್ರ ದೇವತೆ ಎಂದು. ಎಲ್ಲಿ ನಾರಿಯರಿಗೆ ಮರ್ಯಾದೆ ಇರುತ್ತದೆಯೋ ಅಲ್ಲಿ ದೇವಾನು ದೇವತೆಗಳು ವಾಸ ಮಾಡುತ್ತಾರೆಂದು. ಆದರೆ ನಾ ಈಗ ಕಾಣದಾಗನ ತಂಗಿ. ಹೋಗ್ಲಿ ಬಿಡೋಣ, ದುಃಖ ಮಾಡ್ಕೋಬೇಡ. ಎಲ್ಲದಕ್ಕೂ ಆ ದೇವರಿದ್ದಾನಣ್ಣ. ನಮ್ಮಂತ ದರಿದ್ರನ ಕಂಡು ಆ ದೇವರು ಸಹ ದೂರ ಹೋಗುತ್ತಾನಮ್ಮ. ಏಕೆಂದರೆ ನಿತ್ಯ ನಡೆಯುವ ಧನಿಕರ ರಾಜ್ಯದಲ್ಲಿ ರಕ್ತದ ಕುಳಿಯಾಡಿ ಎಲ್ಲವೂ ಮುಗಿದ ಮೇಲೆ ತುಪ್ಪದ ನೈವೇದ್ಯವನ್ನು ಹಾಕುವರು. ಅಂತವರಿಗಿದ್ದಾನಮ್ಮ ಆ ನಿನ್ನ ದೇವರು. ಬಡವರ ರಕ್ತ ಏರಿ ಒಮ್ಮೇರನಂತೆ ಮೆರೆಯುವ ಬಂಡ ಶ್ರೀಮಂತರಿಗಿದ್ದಾನೆ ಆ ನಿನ್ನ ದೇವರ ಆಶೀರ್ವಾದ. ಶ್ರೀಮಂತರ ತಾಳಕ್ಕೆ ಕುಣಿಯುತ್ತಾ ಊಟಿನ ಕಾರನ್ನು ಶಿರದ ಮೇಲಿಟ್ಟು ಮೆರೆಯುವ ಬಂಡ ಶ್ರೀಮಂತರಿಗಿದ್ದಾನಮ್ಮ ಆ ನಿನ್ನ ದೇವರು. ಯಾಕಣ್ಣ, ನಾವು ಪೂಜೆ ಮಾಡುವ ದೇವರ ಬಗ್ಗೆ ಇಷ್ಟೊಂದು ಹೀನಾಯವಾಗಿ ಮಾತನಾಡ್ತಾ ಇದೆಯಲ್ಲ? ನೀನು ಆ ರೀತಿ ಮಾತನಾಡುವುದು ತಪ್ಪಣ್ಣ. ನಿನ್ನ ಮನಸ್ಸಿಗೆ ನೋವಾಗಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಸ್ವಲ್ಪ ಶಾಂತಿ ತಂದುಕೋಣ. ಶಾಂತಿ ಎಲ್ಲಿದೆಯಮ್ಮ ಶಾಂತಿ? ಶಾಂತಿ ಶಾಂತಿ ಎಂದು ಮಣ್ಣಿಗೆ ಹೋಗುವ ತನಕ ಶಾಂತವಾಗಿದ್ದರೆ ಜೀವನ ನಡೆಯುವುದಾದರೂ ಹೇಗಮ್ಮ? ದಯವಿಟ್ಟು ನೀನು ಮಾತ್ರ ಮನಸ್ಸಿಗೆ ಬೇಜಾರು ಮಾಡ್ಕೋಬೇಡ. ಎಲ್ಲಿಯಾದ್ರೂ ಕೂಲಿ ಮಾಡಿಕೊಂಡು ನಾವು ಒಪ್ಪತ್ತಿನ ಗಂಜಿಯನ್ನ ಕುಡಿಯೋಣ. ಆದ್ರೆ ನೀನು ಮಾತ್ರ ನಿನ್ನ ಮನಸ್ಸಿಗೆ ಶಾಂತಿಯನ್ನು ತಂದುಕೋಣ. ಈ ದರಿದ್ರನಿಗೆ ತಂಗಿಯಾಗಿ ಹುಟ್ಟಿದೆನೆಂದು ಎಂದು ಕಂಬನಿ ಮಿಡಿಯಬೇಡಮ್ಮ. ಈ ದರಿದ್ರಿಗೆ ತಂಗಿಯಾಗಿ ಹುಟ್ಟಿದೆನೆಂದು ಎಂದು ಕಂಬನಿ ಮಿಡಿಯಬೇಡಮ್ಮ. ಏಕೆಂದರೆ ನೋಡೋಣ, ನೀನು ಹೇಳುವ ಮಾತು ಸತ್ಯವೇ. ಆದ್ರೆ ನಾನೇನು ಹೇಳ್ತಾ ಇದ್ದೀನಿ ಗೊತ್ತೇನಣ್ಣ? ನೋಡೋಣ, ಬಡವರ ಕೂಗು ಕೇಳಿ ಕಿವಿ ಕೇಳುವುದಂತ ಕುಳಿತಿರುವ ಆ ನಿನ್ನ ದೇವರಿಗೆ ನಮ್ಮಂತ ದರಿದ್ರರನ್ನು ಕಂಡು ಎಲ್ಲಿಂದ ಬರಬೇಕು? ಸತ್ಯ, ನೀನು ಹೇಳುತ್ತಿರುವ ಮಾತು ಸತ್ಯ. ಆದ್ರೆ ನಾವು ಸತ್ಯದಿಂದ ನಡೆದುಕೊಂಡಾಗ ಮಾತ್ರ ಆ ದೇವರು ಖಂಡಿತವಾಗಿಯೂ ನಮ್ಮನ್ನ ಕೈ ಹಿಡಿಯುತ್ತಾನೆ. ನೋಡೋಣ, ಶನಿ ಮಹಾತ್ಮನ ವಕ್ರ ದೃಷ್ಟಿ ಬಿದ್ದಿದ್ದಕ್ಕೆ ಆ ವಿಕ್ರಮರಾಜನ ಪರಿಸ್ಥಿತಿ ಏನಾಯ್ತು ಅಂತ ನಿನಗೆ ಗೊತ್ತಿಲ್ಲದೆ. ಆದ್ರೆ ಆ ರಾಜ ಒಳ್ಳೆಯ ಮನಸ್ಸಿನಿಂದ ತಾನು ತನ್ನ ಮುಂದಿನ ಮಾರ್ಗವನ್ನ ಕಂಡುಕೊಂಡ. ಅದರಂತೆ ನಾವು ಕೂಡ ಸತ್ಯದ ಮಾರ್ಗದಿಂದ ನಡೆಯಬೇಕು. ಈ ತಾಯಿಯ ಋಣ ತೀರಿಸುವವರೆಗೂ ನಾವು ಶಾಂತವಾಗಿರಬೇಕು. ಆವಾಗಲಾದ್ರೂ ಆ ದೇವರು ನಮ್ಮನ್ನ ಖಂಡಿತವಾಗಿಯೂ ಕರುಣಿಸುತ್ತಾನಣ್ಣ. ಬಡವರ ಕೂಗು ಕೇಳಿ ಕಿವಿ ಕೇಳುವುದರಂತೆ ಕುಳಿತಿರುವ ಆ ನಿನ್ನ ದೇವರಿಗೆ ನಮ್ಮಂತ ದರಿದ್ರವನ್ನು ಕಂಡು ಎಲ್ಲಿಂದ ಬರಬೇಕಮ್ಮ ಕರುಣೆ? ಕರುಣಿಸುವವನು ಅದೆಂದೋ ಕಲ್ಲಾಗಿ ಹೋಗಿದ್ದಾನೆ. ನಮ್ಮಂತವರು ಬದುಕುವುದು ತುಂಬಾ ಕಷ್ಟ ಕಣಮ್ಮ, ತುಂಬಾ ಕಷ್ಟ. ನಿಜ, ಆದ್ರೆ ನೀನು ಮಾತ್ರ ಧೈರ್ಯವಾಗಿರು. ಈ ಊರಿನಲ್ಲಿ ನಾನು ಯಾವುದಾದ್ರೂ ಮನೆಗೆ ಹೋಗಿ ಕಸ ಮುಸ್ರೆ ಕೆಲಸ ಮಾಡಿಕೊಂಡು ನಮ್ಮ ಮುಂದಿನ ಜೀವನವನ್ನ ನಡೆಸೋಣ. ಆದ್ರೆ ನೀನು ಮಾತ್ರ ಧೈರ್ಯಗಿಡಬೇಡ ತಂಗಿ. ಈ ದರಿದ್ರನಿಗೆ ತಂಗಿಯಾಗಿ ಹುಟ್ಟಿದೆನೆಂದು ಕಂಬನಿ ಮುಡಿಯಬೇಡಮ್ಮ. ಈ ನೋಡು, ಅಣ್ಣನ ಮನೆಯಲ್ಲಿ ಸುಖವಿಲ್ಲವೆಂದು ಎಂದು ಕಂಬನಿ ಮಿಡಿಯಬೇಡಮ್ಮ.
ಈ ಅಣ್ಣನ ಬಡ ಅಣ್ಣನ ಮನೆಯ ಅಂಜಿಯೇ ಅಮೃತವೆಂದು ತಿಳಿಯಮ್ಮ. ಈ ಬಡ ಅಣ್ಣ ಕೊಡುವ ಕಾದಿಯೇ ರೇಷ್ಮೆ ಸೀರೆ ಎಂದು ತಿಳಿದುಕೋ. ಈ ಅಣ್ಣನ ಮನೆಯಲ್ಲಿ ಸುಖವಿಲ್ಲ ಎಂದು ಹೊರಗದಿರಮ್ಮ. ಏಕೆಂದರೆ ಆ ಬ್ರಹ್ಮ ನಮ್ಮ ಹಣೆಯಲ್ಲಿ ಬರೆದಿರುವ ಬರವನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಆದರೂ ನಾನು ಎತ್ತವರಿಗೆ ಕೊಟ್ಟಂತ ಮಾತನ್ನು ತಪ್ಪಿ ವಚನಭ್ರಷ್ಟನಾದೇನಮ್ಮ, ವಚನಭ್ರಷ್ಟನಾದೇನೆ. ಅಣ್ಣ, ಇಲ್ಲದೆ ಇರುವುದನ್ನು ನೆನೆಸ್ಕೊಂಡು ನಿನ್ನ ಮನಸ್ಸಿಗೆ ಇಷ್ಟೊಂದು ದುಃಖ ಮಾಡ್ಕೋಬೇಡಣ್ಣ. ಅಣ್ಣ, ನನ್ನಿಂದಾಗಿ ನಿನ್ನ ಬಾಳು ದುಃಖದಲ್ಲಿ ಮುಳುಗಿ ಹೋಯ್ತಲ್ವೇನಣ್ಣ? ತಂಗಿ, ನೀ ಎಂತ ಮಾತನಾಡಿದೆಮ್ಮ. ನೋಡು, ಈ ಬಾಳಿನ ಉಸಿರಮ್ಮ. ನೋಡು, ನೀ ಮತ್ತೈದೆಯಾಗಿ ಈ ಕೈಗಳಿಗೆ ಮಳೆಯನ್ನು ಹಾಕಿಕೊಂಡು ಸಪ್ತ ತುಳಿಯಲ್ಲಿ ಆ ದೇವರು ನನಗೆ ಕರುಣಿಸ್ತಾನೋ ಇಲ್ಲವೋ, ಏನು ಮಾಡಲಿ, ಕರುಣಿಸ್ತಾನೋ ಇಲ್ಲವೋ ಗೊತ್ತಿಲ್ಲ. ನೀನು ಹುಟ್ಟಿದ ಮನೆಗೆ ಕೀರ್ತಿ ತಂದು ಮೆಟ್ಟಿದ ಮನೆಯ ಭಾಗ್ಯ ಜೊತೆಯಾಗಿ ಬೆಳೆದೋದಲ್ಲ, ನೋಡುವ ಭಾಗ್ಯ ಆ ದೇವರು ನನಗೆ ಕರುಣಿಸ್ತಾನೆಂದು ನೋಡೋಣ, ನಿನ್ನ ಮನಸ್ಸಿನ ಆಸೆಯನ್ನ ಆ ಭಗವಂತ ಖಂಡಿತವಾಗಿಯೂ ನೆರವೇರಿಸ್ತಾನೆ. ಮೊದಲು ಮನೆಗೆ ಹೋಗೋಣ ಬಾ. ಹೊಟ್ಟೆ ತುಂಬಾ ಹಶ್ವಾಗಿದೆ, ಊಟ ಮಾಡೋಣ.
ನಿತಿಯೇ ಪೋರಿ ನನ್ನ ಬಂಗಾರ ಕಟ್ಟಿ ಏನು ಚಂದ ಕಾಣುತ್ತಿ ದಾರಿ ನನ್ನ ಬಂಗಾರ ಕಟ್ಟಿ ಗೋಧಿಯ ಬಣ್ಣ ಬೆಚ್ಚಿದ ಕಣ್ಣ ಸುರಿದನ್ನ ಕಲ್ಲಸೆ ಬುರುವಣ್ಣ ಗೋಧಿಯ ಬಣ್ಣ ಬೆಚ್ಚಿದ ಕಣ್ಣ ಸುರಿದನ್ನ ಕಲ್ಲಸೆ ಬುರುವಣ್ಣ ಅದಕ್ಕೆ ಪಂಡಿತ ಇದ್ದಂಗ ನೀನ ಅದಕ್ಕೆ ಪಂಡಿತ ಇದ್ದಂಗ ನೀನ ನಿನ್ನ ನೋಡಿ ಸ್ವಾಮಿ ಒಣಿತನ ಕಣ್ಣ ಏನು ಸುಂದರ ಕಾಣುತ್ತೀಯೇ ಕೋರಿ ಕೈಲಾರ್ ಕೆಲಸ ಮಾತ್ರ ಮಾಡಬಾರ್ದ್ರಿ. ಬೆಳಲಿಂದ ಅಳತೆ ಹಿಡಿದು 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 ಸಾಕಾಗೋದು ನೋಡು. ಎಲ್ಲಿ ಮುಟ್ಟಿದ್ರು ಅಲ್ಲೇ ಅಂತಾರೆ. ಆ ಡ್ರೈವರ್ ತಿಪ್ಪಮ್ಮನ ಅಳತೆ ಹಿಡಿಯಕ್ಕೆ ಹೋಗ್ತೀನಿ. ಎಲ್ಲಿ ಮುಟ್ತೀಯಪ್ಪ, ಎಲ್ಲಿ ಮುಟ್ತೀಯ? ಎಲ್ಲರ ಮುಟ್ಟು ಸೇಬಣ್ಣಿ ತಂಗದ ಮತ್ತೆ ಜಿಪ್ಲೆ ಸ್ಟಿಕ್ಕರ್ ಅಲ್ಲಿ ಅಂತ ಹೇಳ್ತಾರೆ. ಸ್ಟಿಕ್ಕರ್ ಹೊಲಿ ಅಂತ ಹೇಳ್ತಾನೆ. ಎಲ್ಲಿ ಅಂತ ಹೊಲಿಯೋದು ನನಗೆ ಸಾಕಾಗ್ಬಿಡತ್ತೆ. ಎಂತ ಹಿಡಿದ್ರು ಹೊಲಿಬೇಕಂತ. ಅದ್ರಾಗ ಈ ಫ್ಯಾಷನ್ ಹುಡುಗಿಯರದ್ರಲ್ರಿ ಈ ಮುರುಗೇಶ್ವರ ಪಾಲಕ್ಕೆ ಶಿವ ಶಿವ ಪರಮಾತ್ಮ ಹೆಂಗಲ್ರಿ ಉಗಿಸಿಲು ಜಾಕೆಟ್ ಹೊಲಿ ಅಂತ ಹೇಳ್ತಾನೆ. ಹೆಂಗಲಿಯೋದು ಉಗಿಸಿಲು ಜಾಕೆಟ್ ಹೊಲಿ ಅಂತ ಹೇಳ್ತಾನೆ. ಆ ಕಾಕ ಅಯ್ಯಪ್ಪನ ಗಂಡ ಜಿಪ್ಸೆ ಬೇಡ ಹಂಗಿರ್ಲಿ ಅಂತ. ಈ ಹುಡುಗಿಯರು 16-17 ವರ್ಷಕ್ಕೆ ಮದುವೆ ಆಗಿಬಿಡ್ತಾರೆ. 18-19 ಒಳಗೆ ಒಂದು ಕಡ್ಕೊಂಡ್ಬಿಡ್ತಾರೆ. ಆ ರೋಡ್ನಾಗ ಬೇಕಪ್ ಮಾಡ್ಕೊಂಡು ನಡೀತಿರ್ತಾರಲ್ಲ ನೋಡ್ಬೇಕಂಡ್ರಿ ನಮ್ ಲಕ್ಷ್ಮಣ ನಾಯರ್ನ. ಶಿವ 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 ಏನ್ ಸೌಂದರ್ಯವತ್ತೆ ರೀ ಬೀಗ್ರೇ ಅಂತ ಮಾರ. ಇವ್ರ ಕಾಲ ಯಾರನ ಹೆಂಗ್ ಸಾಟಾಡಂಗೈತೇನ್ರಿ. ಆ PDO ಮಲ್ಲಿಕ್ ಮಾಮ ಸಾಯಂಕಾಲದಿಂದ ಆ ಹುಡುಗಿನ ಬಾಯ್ ಸಾಯಂಕಾಲ ನೋಡ್ಕೊಂಡು ಕೂತ್ಕೊಂಡ. ನಾ ಟೈಲರ್ ಕೆಲಸ ಮಾಡೋಣ ಆತನ್ನ ಹಿಡ್ಕೊಂಡ್ ಕೂತ್ಕೊಳ್ಳೋಣ. ಎಲ್ಲ ಬೇಳು ಗೊತ್ತಾಳಲ್ಲಪ್ಪೋ ಗೊತ್ತಾಳಲ್ಲಪ್ಪೋ ಕಣ್ಣಿನಲ್ಲೇ ಕಣ್ಣಿನಲ್ಲೇ ಗೊತ್ತಾಳಲ್ಲಪ್ಪೋ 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 ಕಣ್ಣಿನಲ್ಲೇ ಕಣ್ಣಿನಲ್ಲೇ ಗೊತ್ತಾಳಲ್ಲಪ್ಪೋ ಚೂರಿ ಇಲ್ಲದೇನೆ ಕೊಚ್ಚು ತಾಳಲು ಕೊಚ್ಚು ಕಿಚ್ಚು ಇಲ್ಲದೇನೆ ಕೊಚ್ಚು ತಾಳಲು ಅರೆ ಆಟ ಆಡೋಕೆ ಬಂದೋಳು ಈಗ ಮಾಡ ಮಾಡಲಪ್ಪೋ. ಏನಾಗ್ಲಿ ಈ ಹುಡುಗಿನ ಅಳತಿ ತಾಂಡು ಈ ಹುಡುಗಿ ಪ್ಯಾಂಟ್ ಏನಾದ್ರು ಒಂದು ಏನಾದ್ರು ಮಾಡಿ ಒಲಿಯನ ನೋಡೋಣ ಎಲ್ಲಿ ಬರ್ತಾರೆ ಹೆಂಗಾರ ಮಾಡಿ ಸೈದಲ್ಲಿಲ್ಲ. ನಮ್ಮ ಮ್ಯಾಚಟ್ಟಿ ಸ್ವಾಮಿ ತರ ನಾನಿರಕ್ಕಲ್ಲಪ್ಪ. ನಾನ್ ಅರ್ಥ ಆಯ್ತಿತ್ತ ಅಂತೀನಿ ನೀನ್ ಅರ್ಥ ಆಯ್ತಿತ್ತಾಗ ಅಂತಾನೆ ಹಿಂದೆ ಬಂದು ನಾನ್ ಮ್ಯಾಚ್ ಹಾಕ್ತೀನಿ ಕೆಳಕ್ತಾಗ ಅಂತಾನೆ. ಯಾರಂತ ಹೊಲಿಯೋದು ಏನೋ ಮಾಡಿ ಆ ಡ್ರೆಸ್ನ ನಮ್ಮ ಅಮ್ಮಗನ ಹೊಲಿತೀನಿ. ದಾವಣಗೆರೆ ಕಟ್ಟಿಗೆ ತಿರುಗಿದ್ರು ಸಿಕ್ಕಂಗಿಲ್ಲ ಅಂತ ಅವಳಿಗೆ. ಪ್ಯಾಂಟು ಡ್ರೆಸ್ ಎಲ್ಲ ಕ್ಲೀನಾಗಿ ಹೊಲಿಬೇಕು ನಮ್ಮ ಅಮ್ಮಗ್ ನಾನು. ಕುತ್ತಲಿ ಕೂರಂಗಿಲ್ಲ ನಿಂತಲಿ ನಿಲ್ಲಂಗಿಲ್ಲ ಏನೇನೋ ಆಗಲ್ಲ ಹೇಳಕ್ಕೆ ಮಾತೆ ಇಲ್ಲ ಜುಮ್ ಜುಮ್ ಮಾಯ ಜುಮ್ ಜುಮ್ ಮಾಯ ರಾಯ ಬಂದ್ರೆ ಏನೇನೋ ಮಾಯ ಜುಮ್ ಜುಮ್ ಮಾಯ ಜುಮ್ ಜುಮ್ ಮಾಯ ರಾಯ ಬಂದ್ರೆ ಏನೇನೋ ಮಾಯ. ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ನೋಡಿ ಬರುವಾಯ ಅಲ್ಲ ಬಡಿತಿ ಮನದಾಗ. ಏ ಹುಡುಗ ಹಿಂಗ್ಯಾಕ ಮಾಡ್ತೀಯ ತಿಮ್ಮಕ್ಕ ಏ ಹುಡುಗ ಹಿಂಗ್ಯಾಕ ಮಾಡ್ತೀಯ ತಿಮ್ಮಕ್ಕ ಸಿಡಿ ಮಾಡ ಹೇಳಿ ಬರ್ಲಿಕ್ಕ ಮಾಡಿದ್ರ ಬಿಲ್ಲಿ ನಾನು ನಿನ್ನ ಜೋಡಿಯಾದಮ್ಮ. ಏ ಹುಡುಗ ಹಿಂಗ್ಯಾಕ ಮಾಡ್ತೀಯ
ಕೊಡುಕ ಬಾಳೈತಿ ಇಳಕ ಕಟ್ಟಿಲ್ಲ ಇದಕ ನಮ್ಗ ತರಿತನ ಬಾಳ ಒಳಕ ಅಣ್ಣೈತಿ ನೋಡ ನನ್ನ ಮ್ಯಾಗ ತಡಿ ಅಂಕಳ ಎಲ್ಲರ ನನಗ ಅಣ್ಣೈತಿ ನೋಡ ನನ್ನ ಮ್ಯಾಗ ತಡಿ ಅಂಕಳ ಎಲ್ಲರ ನನಗ ಏನೈತಿ ಒಳಗಡೆ ಏನೈತಿ ಏನೈತಿ ಒಳಗಡೆ ಏನೈತಿ ಬೆನ್ನೂರಾಗಿದ್ದಿದ್ದು ಹುಬ್ಳಿಯಾಗಿದ್ದಿದ್ದು ಒಳಗಾಗಿದ್ದಿದ್ದು ಈ ಊರಾಗಿದ್ದಿದ್ದು ಅಂತಂದೇನೈತಿ ಸ್ಪೆಷಲ್ ಕಡಿಮಾತ ಕೋರೋನ ಒಪ್ಪನಾತ ಲಾಕೋನ ಕಡಿಮಾತ ಕೋರೋನ ಒಪ್ಪನಾತ ಲಾಕೋನ ನಿಮ್ಮನೆ ಸುದ್ದಿ ಸುದ್ದಿ ಕಂಡನಾಗೆನ ಹೊರಗ ಬಾ ಹುಡುಗಿ ಹೊರಗ ಬಾ ಹುಡುಗಿ ಹೊರಗ ಬಾ ಮಾರಿ ತೋರಿಸು ಬಾ ತಂಡಿ ತಂಡಿ ಹಾವದಾಗ ಕಿಂಡಿ ಕಿಂಡಿ ಜಬ್ಬರ ಕಟ್ ಮಾಡಿನಿ ಫ್ಯಾಷನ್ ಮಾರಿಯದ ಹುಡುಗರು ಮುದುಕರಿಗೆಲ್ಲ ಕುಣಿನಿ रुक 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 मालिक रुक रुक मालिक आगे नमनाने पुजारा माव पुजारा माव वैसे निकनाने आगे मारना बात सारी चढ़े ಹುಡುಗರಂದ್ರೆ ಡೇಂಜರಪ್ಪ ಹುಷಾರಾಗಿರಪ್ಪ ಬೆಣ್ಣೆ ಮಾತಿಗೆ ಬೆರಗಾಗೋಲ್ಲ ಬೆಪ್ಪರಾಗಿರಪ್ಪ ಹುಡುಗರಂದ್ರೆ ಡೇಂಜರಪ್ಪ ಹುಷಾರಾಗಿರಪ್ಪ ಬೆಣ್ಣೆ ಮಾತಿಗೆ ಬೆರಗಾಗೋಲ್ಲ ಬೆಪ್ಪರಾಗಿರಪ್ಪ ಓಪನ್ ನೀರು ಬಿಟ್ಕೊಂಡು ಕೂದಲು ಹಾರಾಡಿಸ್ಕೊಂಡು ಜೀವ ಚಂದ್ರೇ ಬಾಡಿ ಚುಂಬಂದರೆ ನನ್ನ ನೀನು ಗೆಲ್ಲಲಾರೆ ತಿಳಿದು ಮಾನವಾಗಿ ಕೊನೆಗೆ ಮನೆಗೆ ನನ್ನ ಕೈಯಿಂದ ಕೊನೆಗೆ ಆಸೆ ಹುಡುಗಿ ನೀನು ಬಾಲಾಸ್ತ್ರಿ ಪೀಸ ಮಾಡು ಬಾರ ಜಿಂಗಿ ಚಕ್ಕ ಡ್ಯಾನ್ಸ ಹುಡುಗಿ ನೀನು ಬಾಲಾಸ್ತ್ರಿ ಪೀಸ ಮಾಡು ಬಾರ ಜಿಂಗಿ ಚಕ್ಕ ಡ್ಯಾನ್ಸ ಕೊಡು ಬಾರ ಬಂದು ಕಿಕ್ಕ. ಏ ಹುಡುಗಿ ಎಂತ ಚುಟ್ಟು ಹುಡುಗ? ಚುಟ್ಟು ಅನ್ನುತ್ತೈತೆ ನನಗ ಚುಟ್ಟು ಆಗೈತೆ. ಪ್ರೀತಿಯ ಪರಿಮಳ ಅರಿವತ್ತ ಗೆಳೆಯ ಮನಸ್ಸಿಗೆ ತಲಪಣ ಅರಿವತ್ತ ಗೆಳೆಯ ಪ್ರೀತಿಯ ಪರಿಮಳ ಅರಿವತ್ತ ಗೆಳೆಯ ಮನಸ್ಸಿಗೆ ತಲಪಣ ಅರಿವತ್ತ ಗೆಳೆಯ ಮರಿಯೆಂದರೆಂದು ಮರೆಯಲಿ ಗೆಳೆಯ ಮರಿಯೆಂದರೆಂದು
ಜಟಕ ಕುದುರೆ ಅತ್ತಿ ಜಟಕ ತುಂಬ ಜರಗಾದಿಯ ನಿನ್ನ ಕರಗಡಗ. ಜಟಕ ಕುದುರೆ ಅತ್ತಿ ಜಟಕ ತುಂಬ ಜರಗಾದಿಯ ನಿನ್ನ ಇವನೇ ಕಂಬ್ಲಿಂಗ. ನೀನು ಹೊಡೆದಿರೋ ಹೊಡೆದಕ್ಕೆ ನಾಳೆ ಇನ್ನ ನನ್ನ ಮಿಷಿನ್ ಮೇಲೆ ಕೂತ್ಕೊಂಡು ಒಲೆ ತಾಳ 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 ಅಯ್ಯಯ್ಯವ್ವ ಹೋತಲ್ಲೋ ಯವ್ವ ಎಲ್ಲ ಹಾಳಾಗೋತಲ್ಲೋ. ತಾಜಾ ತಾಜಾ ತರಕಾರಿ ಎಲ್ಲ ನೆಲಪಾಲಾಗೋತಲ್ಲೋ ಯಪ್ಪ. ಕಾಯಿ ಪಲ್ಯ ಮಾಡೋ ಹುಡುಗಿ ಅಲ್ಲ ಬಂದು ಒಟ್ಟು ಜಾಸ್ತಿ ಹೊಡೆದ್ ನೀನು ಕಣ್ಣಾಗ ನೋಡ್ಕೊಂಡು ನಡೆಯಕ್ ಬೇಡವಲ್ವಾ? ಅಲ್ಲ ನಿಮ್ಮಂತ ಹರೇದ್ ಹುಡುಗರ್ಗ ಮಾಡಕ್ ಬೇರೆ ಕೆಲ್ಸ ಇಲ್ಲ ನಾನ್ ನಡೀತಾನೆ ಕ್ಲೀನಾಗೆ ತಿಂಗಳು ಮಾಮ ಮಿಷಿನ್ ಮನೆ ಗೋಯ್ ಮಗ ನಡಿಯಕ್ ಬಿಡಲ್ಲ ನಮ್ನ. ಇಡಿ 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 ಅಂತಾರೆ. ಅಲ್ಲ ನನ್ನ ತರಕಾರಿ ಎಲ್ಲ ಹಾಳಾಗ್ ಹೋದ್ರು ಹೋಗ್ಲಿ ಅಂತ ನಾನ ಸೋಮ್ನದಿ. ಆಗ ಈ ನನ್ನ ಮಗ ನನ್ನ ಜಾತ್ರೆನ ಜಾಲಾಡಕ್ ಕುಂತನದು. ಈ ಬೀದಿ ನಾಯಿ ಸವಾಸ ನನಗ ಬೇಡ. ಈಗ ನಾನು ಹೋಗದ ಮುಂದಿನ ಸತಿ ಬರ್ಬೇಕಾದ್ರ ತಯಾರಾಗ ಬಂದು ಈ ನನ್ನ ಮಗನ ವಿಚಾರಿಸ್ಕೊಂಡೆ. ರೀ ಅಕ್ಕಾರ, ಅಮ್ಮರ, ಅಣ್ಣಾರ, ತರಕಾರಿ ಬೇಕಂದ್ರಿ ತರಕಾರಿ ಸೌತೆಕಾಯಿ ಪಡವಲಕಾಯಿ ಬೀನ್ಸ್ ಕ್ಯಾರೆಟ್ ಯಾವ್ದು ಬೇಕ್ರಿ? ಅಮ್ಮ ಹುಣಸೆಕಟ್ಟೆ ಹೋಗೋಜಿ ಕೊಡಮ್ಮ ತಾನ್ ಗ್ಯಾಜ್ರಿ ಅಂತ ಅವ್ನಿಗೆ ಭಾಳ ಇಷ್ಟ. ಹುಣಸೆಕಟ್ಟೆ ಹೋಗೋಜಿ ಗ್ಯಾಜ್ರಿ ಅಂದ್ರೆ ಭಾಳ ಅವ್ನಿಗೆ ಕೊಡಮ್ಮ, ನನಗೆ ಬೇಡಮ್ಮ. ನಿನಗ್ ಬೇಕಂತ ನಾವು ಕೇಳದ್ನೇನು? ಅಲ್ಲ ಕೇಳದ್ನ? ಏ ಸೊಸೆ ನೀನು ಕಾಯಿ ಪಲ್ಯ ಮಾಡೋ ಇನ್ನೊಂದು ಮಾಡ್ತಾನೆ. ಲೇ ನಿಮ್ಮವನ ಏನ್ ಎತ್ತು ತೋರ್ಸೋದೆ? ಅಲ್ಲೇ ಎತ್ತಿ ತೋರ್ಸಂತ ಹೇಳಿದ್ದು ತರಕಾರಿ ಅಲ್ಲ. ಏ ಮಗನಂತದ ನಮ್ಮವ್ವ ನಿನಗ್ ಸೋದರತೆ ಹೆಂಗಾಕಳಲೇ ಬೇವರ್ಸಿ ಮಗನ. ಸರಿಯಾಗಿ ಹೇಳಬೇಕಂದ್ರೆ ಕೇಳಲೇ, ನೀನು ಸಣ್ಣ ಆಗಿದ್ದಾಗ ನಿನಗೆ ಡ್ರೆಸ್ ಹೊಲಿತಿದ್ದೆ ನಾನು. ಬೇಕಿದ್ರೆ ನಮ್ಮ ಮೈಯಾಗ ನಿಂದು ಭಾವಚಿತ್ರನ ಐತೆ. ನಿಮ್ಮ ಅಪ್ಪನ ಜೊತೆ ನಿಮ್ಮ ಅಮ್ಮನ ಫೋಟೋ ತೆಗೆಸಿದ್ರು ಬಂದು ನೋಡ್ತೀಯಾ? ಬಾವ ಚಿತ್ರನ ಐತ ಅಲ್ಲಿಗೆ ಹೋಗ್ಬಿಟ್ಟ ನೀ ಸೀದಾ? ಹೌದು ಹೌದು. ಅಲ್ಗ ಬರ್ತೀನಿ ಬಿಡು. ಮತ್ತ ಆತ ಮಾವ ಸಿಕ್ಕಿದ ಖುಷಿಯಾಗ ಮತ್ ಯಾವ್ದಾರ ಸಿನಿಮಾಕ್ ಹೋಗೋಣೇನು? ಮತ್ತ ಮೊನ್ನೆನ ಓಪನ್ ಆಯ್ತಲ್ಲ ಸುದೀಪ್ ಒಂದ್ ಸ್ವಲ್ಪ ತಾಳ. ಮತ್ತ ಸಿನಿಮಾಕ್ ಹೋಗಿ ಆಮೇಲಿಂದ ಮನೆಗೆ ಹೋಗಿ ನೀನು ತೆಗೆದಿಟ್ಟಿಯಲ್ಲ ಭಾವಚಿತ್ರ ಅದನ್ನ ನೋಡಿ ವಿಚಾರಿಸ್ತೇನೆ ಆತ. ಅಮ್ಮ ನಮ್ಮ ಮನೆಯಿಂದಿರೋ ಮಾಡತ್ಗೆ ಜಾಯಿನ್ ಡ್ರೆಸ್ ಹೊಲಿಬೇಕು. ನಾನು ನಿನ್ನ ಭಾರಿ ಹೊಲ್ದು ಸಾಕಾಗ್ಬಿಡತ್ ನನಗೆ. ಹೋಗೋಣ ಹೋಗೋದ್ರೊಳಗೆ ಒಂದು ಗಾನ ಬಿಡೋದು. ಸುಳಿಯೂರು ಪೈಸ ನೀ ಬಾಳ ಮಾಲ್ಸ, ನಾಟಕದ ಹೊರಗರು ಕೊಡ್ತಾರೆ ಕಿಸ್ಸ. ಚಲುವಿನ ಚಿತ್ರ ಹೋಗೋದು ಎತ್ತರ, ಚಲುವಿನ ಚಿತ್ರ ಹೋಗೋದು ಎತ್ತರ.
ಅಲ್ಲ ನಮ್ಮ ನೀರ್ಗಂಟೆ ಸೂರ್ಮಾವ ಇದನ್ನಲ್ಲ ಬೆಳಿಗ್ಗೆ ಆದ್ರೂ ಬಿಡೋದೆ ರಾತ್ರಿ ಆದ್ರೂ ಬಿಡೋದೆ ಲೇ ಸೈಟ್ ಬಂದ್ರೆ ತಡ ನನಗ್ ಬಿಡ್ರಿ ಆಗ್ತದೆ ಆದ್ರೆ ಅವನು ಬಿಟ್ಟು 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 ಸುಸ್ತಾಗಿ ಹೋಯ್ದಂಗ ನೋಡ್ರಿ ನಗಣ ನೀನೇನೋ ಬ್ಯಾರೆ ಅಂದ್ಕಂದಿಯಪ್ಪ ಮತ್ತೆ ಅವನು ನೀರ್ಗಂಟೆ ಅಲ್ಲ ನೀರ್ ಬಿಟ್ಟು ಸುಸ್ತಾ ಇದ್ದಾನೆ ಅಂದ್ಕಂದೆ ಮತ್ತಮೇಲೆ ಬ್ಯಾರೆ ಏನನ್ನ ತಿಳ್ಕಂದಿಯ ನೀನು ದೀಪ ಹಾಕೋ ಮತ್ ಪೋಸ್ಟ್ ಮ್ಯಾನ್ ನೋಡ್ಯಾರೋ ಅಲ್ಲ ಪ್ರಪಂಚದಾಗ ಏನ್ ಬೇಕಾದ್ರೂ ಹುಡುಕೋದು ನೋಡ್ರಿ ಆದ್ರೆ ಪ್ರಾಯದಾಗಿರೋ ಹುಡುಗಿಯರ್ ಹುಡ್ಕೋದು ಬಹಳ ಕಷ್ಟ ಅದ್ರಲ್ಲೂ ಬೆರ್ಕಿ ತಳಿಯಾಗಿ ಹುಟ್ಟಿರೋ ಅಂಜಲಿನ ಅಂದ್ರೆ ಹುಡುಕೋದು ಬಹಳ ಕಷ್ಟ ನೋಡ್ರಿ ಎಲ್ಲಿ ಅಂತ ಹುಡುಕೋದೋ ಗೊತ್ತಾಗ್ತದ ಎಲ್ಲಿಗೆ ಹೋಗಿದಾಳೋ ಏನೋ ಏ ಮಲ್ಲು ಮಾವ ಎಲ್ಲಿ ಅಂತ ಹುಡುಕ್ತೀಯೋ ಎಲ್ಲಿ ಹುಡುಕಕ್ ಹೋಗ್ಬೇಡ ನಾ ಎಲ್ಲೇ ಅದೀನಿ ವಾಯ್ಸ್ ಅಷ್ಟೇ ಕೇಳ್ತಾ ಇದೆ ಫಿಗರ್ ಎಲ್ಲಿ ಕಾಣ್ತಿಲ್ಲಲ್ಲ ಎಲ್ಲೈತಿ ಬೇಗ ಬಾರೆ ನನ್ ಚಿನ್ನ ಎಲ್ಲೈತಿ ಬಾರೆ ಬೇಗ ಬಾರೆ ನನ್ ಚಿನ್ನ ಇವಳೇನ್ ಬರಂಗ್ ಕಾಣದ ಬಿಡ್ರಿ ಇವಳು ಹುಡುಕಿ ನಾನೇ ಸೋತೋದೆ ಯಾರನ್ನ ಇಷ್ಟೊತ್ತಿಗೆ ಬರ್ತಿದ್ರು ಆದ್ರೂ ಇಲ್ಲಿ ಅತ್ತೆಯರು ಯಾರು ಇಲ್ಲ ಅಂತ ಕಾಣತೈತಿ ಹಂಗಾಗಿ ಇವಳು ಹುಡುಕಕ್ ಹೋಗೋದೇ ಕಷ್ಟ ಆಗೈತೆ ನೋಡ್ರಿ ನಿನ್ನ ಹೃದಯ ಯಾಕೆ ಡವ ಅಂತ ಬಡ್ಕಣಕತ್ತೈತು ನೀನ್ ಅಲ್ಲೇ ನಿಂತ್ರೆ ನಾನು ಹೃದಯ ಪಡ್ಕೊಳೋದಿನ್ನೇನು ನನ್ ಪ್ರಾಣ ಹಾರಿ ಈಗ ಏನ್ ಚಟ್ಟದ ಮೇಲೆ ಏರಿಸ್ತಾರ ಅಷ್ಟೇನೆ ನಿನ್ ಪ್ರಾಣ ಯಾಕೆ ಹೋಗುತ್ತೋ ಹೋಗಂತ ಮೊದ್ಲು ಗಟ್ಟಿಯಾಗಿ ಹಿಡ್ಕೊ ನಿನ್ನ ಪ್ರಾಣ ಎಲ್ಲಿ ತನಕ ಹಿಡ್ಕೊಳ್ಳಿ ನಾನು ಬಿಡೋ ಅನ್ನೋ ತನಕ ಹಿಡ್ಕೊ ಅಯ್ಯೋ ಅದಕ್ಕೆ ಹಿರಿಯರು ಹೇಳಿರೋದು ವಾಹನದಿಂದ ಹೋದ್ರೆ ಧೂಳು ಹುಡುಗಿಯರಿಂದ ಹೋದ್ರೆ ಗೋಳು ಅಂತ ಅಲ್ಲ ನಾ ಕಾಲೇಜ್ ಕಲಿಯೋದ್ ಬಿಟ್ಟು ಇವಳು ನೋಡೋಣ ಅಂತ ಬಂದ್ರೆ ಇವಳು ಹಗ್ಗ ತಗೊಂಡು ಉರ್ಲ ಹಾಕೊಂಡಂಗ್ ಮಾಡಕತ್ತಾಳಲ್ಲೋ ಅಂಜಲಿ ಬೇಗ ಬಾರೆ ಎಲ್ಲಿ ಅಂತ ಹುಡ್ಕೋದು ಅಂಜಲಿ ನೀನ ಏ ಮಾವ ಹಂಗ ಯಾಕೆ ಹುಚ್ಚನಂಗ್ ಮಾತಾಡಕತ್ತೀಯೋ ಹುಡುಗ ನಾನು ಎಲ್ಲೂ ಹೋಗಿರ್ಲಿಲ್ಲ ನೀನ್ ಹಿಂದೆನೇ ಇದ್ದೆ ಅದ್ರಾಗ ನೀನ್ ಪ್ರೀತಿ ಪರೀಕ್ಷೆ ಮಾಡ್ತಿದ್ದೆ ನೋಡ ಅಲ್ಲ ನಾ ತಾಳ ಯಾವಾಗ ಬಂದೆ ಏನ್ ಅಭ್ಯಾಸ ಮಾಡ್ತಿದ್ಯಾ ಅದೇ ಕಣೆ ಪೋಲಿ ಹುಡುಗರ ಕಂಪನಿ ಅಭ್ಯಾಸ ಮಾಡಕತ್ತೀನಿ ಅಂದ್ರೆ ಅದೇ ಕಣೆ ನಮ್ಮ ಅಭಿ ಬ್ಯಾಚ್ ಹುಡುಗರದು PUC
ಅಲ್ಲೆಲ್ಲ ಹೇಳಕ್ ನನ್ ಬಾಯನ್ನು ಗೋಲ್ಕೊಂಡ್ಬಿಟ್ಟ ಅನ್ಕೊಂಡ್ ಏನು ಮತ್ತೆ 2 ವರ್ಷ ಊರ್ ಬಿಟ್ಟು ಹೋಗಿದ್ದಲ್ಲಪ್ಪ ಕಲಿಯಕ್ಕ ಏನ್ ಕಲಿಯಕ್ಕ ಹೋಗಿದ್ದ ಕತ್ತೆ ಕಾಯಕ್ ಹೋಗಿದ್ದ ಕತ್ತೆ ಕಾಯಕ್ಕಾದ್ರು ಅನ್ನು ಹಂದಿ ಕಾಯಕ್ಕಾದ್ರು ಅನ್ನು ಆದ್ರೆ ನೀನ್ ಸೌಂದರ್ಯ ಬಿಟ್ಟು 1 ಮಿನಿಟು ಇರಕ್ಕಾಗಲ್ಲ ನೋಡು. ಸಾಕ ಮಾಡ ನೀನು ಹೊಗಳಕೆನ ಇದು ನೀನು ಹೊಗಳತಿಲ್ಲ ನಿನ್ನ ವಯಸ್ಸು ಆದ್ರಾಗ ಪ್ರೀತಿಲಿ ಬಿದ್ದಿದಿ ನೋಡು ಪ್ರೀತಿ ಬಿದ್ದವರೆಲ್ಲ ಮತ್ತ ಕತ್ತೇನೂ ಚಂದಾಗ ಕಾಣುತ್ತ ಅಲ್ಲ ಕಡೆ ನಿನ್ನಂತ ಚಂದ ಚೆಲ್ಲಿ ಇರುವಾಗ ನಾನ್ ಕತ್ತೇನೆ ಯಾಕಲೆ ಪ್ರೀತಿ ಮಾಡ್ಲಿ. ಅಲ್ಲ ನೀ ನಿಜ ಹೇಳು ಕಲಿಯಕ್ ಹೋಗಿದ್ದಲ್ಲ ನೀನು ಕಲಿಯಕ್ ಹೋದನು ನನಗಿಂತ ಸುಂದರವಾದ ಹುಡುಗಿ ಸಿಕ್ಕಿದ್ರ ನೀನು ಒಳ್ಳೆ ವಾಪಸ್ ಈ ಹಳ್ಳಿಗೆ ಬರ್ತಿದ್ದ ನನ್ನ ನೆನಪು ಮಾಡ್ಕೊಂಡು ಅದೆಂತ ಚಂದದ ಚೆಲುವೆ ಕಣ್ಣೀರು ಬಂದ್ರು ನಿನ್ನ ರೂಪ ನನ್ನ ಮನಸ್ಸೇ ಕಾಡಾಕತ್ತೆ ಇತ್ತು. ನೀನು ಮಾತು ನಂಬೇಕಾ ನಮ್ಲೇಬೇಕು ಮತ್ತೆ ನಿನ್ನಂತ ಸುಂದರವಾದ ಹುಡುಗಿನ ಬಿಟ್ಟು ಇನ್ಯಾರ್ಲೇ ಪ್ರೀತಿ ಮಾಡ್ಲಿ ನಾನು. ಏನಪ್ಪ ಈ ಮಾತು ನೀನ್ ಹೇಳ್ತಿಲ್ಲ ನೀನು ವಯಸ್ಸು ಹೇಳ್ತೈತೆ ಅಷ್ಟೇ. ನನ್ನ ವಯಸ್ಸಲ್ಲೇ ಬ್ಯಾಗ್ ನಾಗಣ್ಣಂತಾರೆ ಜೋಲ್ ಸುಡ್ತಾರೆ. ನಾನು ಆ ವಯಸ್ಸಿನಲ್ಲಿ ಇರುವಾಗ ನಿನ್ನಂತ ಹುಡುಗಿ ಬಿಟ್ಟು ಇನ್ಯಾರ್ಲೇ ಪ್ರೀತಿ ಮಾಡ್ಲಿ. ಹೋಗ್ಲಿ ಬಿಡು ಬಂದಿದ್ದು ತಡ ಆಗೈತಲ್ಲ ಹೋಗೋಣ ಮತ್ತೆ ಹೊರಗಡೆ ಮುತ್ತಿಗಿತ್ತು ಕೊಟ್ಟು ಏನ್ ಮಾತಾಡಕ್ ಕುಂತೀಯೋ ನೀನು ಈ ನಡು ಬೀದಿಯ ಮುದ್ದು ಕೊಡೋದ ಜನ ಎಕಡ ತಗೊಂತಾರ ಮತ್ತ ಇಲ್ಲ ಬೇಡ ಪಾರ್ಕಿಗೆ ಹೋಗೋದ ಬಾ ಮತ್ತ ಪಾರ್ಕಿಗೆ ಹೋಗಿ ಆತರಗೆಟ್ಟ ಆಂಜನೇಯ ಪಾರ್ಕಿಗೆ ಹೋಗಿ ಅಲ್ಲ ಬೇಕಾದ್ರೆ ತಗೊಳ್ಳೋದು ಕೊಡೋದು ನಾನೆಲ್ಲ ನೋಡ್ತೀನಿ ಮತ್ತ ಪಾರ್ಕಿಗೆ ಹೋಗೋದ್ಕಿನ್ನ ಮುಂಚೆ ಒಂದೇಟ್ ಕುಣಿದು ಕುಪ್ಪಳಿಸಿ ಬಿಡೋದು ಬಿಡು. ಯಾಕ ಮಾಡ್ತೀಯ ಗಿಚ್ಚಿ ಗಿಲಿ ಪಚ್ಚ ಪಲೆ ಪಲೆ ನನ್ನ ಗೆಳತಿ ನನ್ನ ನೋಡಿ ನೀನಗತಿ ಓನಿ ಹಿಡಿದು ನಾ ಬರುವಾಗ ಒಳ್ಳವಡಿಸಿ ನಿಂತ ಕಿಟಿಗ್ಯಾಗ ಮನಸ್ಸಾಯ್ತು ನಿನ್ನ ಮ್ಯಾಲ ನೆಟ್ಟ ಮಾಡಿದಿ ಮನದಾಗ
ಮುಂದೆಂದು ನಿನ್ನನ್ನು ಮರೆತು